ಹಲವಾರು ಮೂಲ ಸೌಲಭ್ಯಗಳ ಕೊರತೆಯ ಗೂಡಾದ ಗೋಕುಲ್ ರಸ್ತೆಯಲ್ಲಿ ಸ್ವತಃ ಉದ್ಯಮಿಗಳು ಕಾಲಿಡಲು ಹಿಂಜರಿಯುತ್ತಿದ್ದ ಇಂಡಸ್ಟ್ರಿಯಲ್ ಏರಿಯಾ ಈಗ ಎಲ್ಲರ ಕಣ್ಣಿಗೆ ಕಂಗೊಳಿಸುವಂತಾಗಿದೆ. ಬೇಸಿಗೆಯಲ್ಲಿ ಧೂಳು, ಮಳೆಗಾಲದಲ್ಲಿ ಕಾಲಿಡಲಾಗದಂತಹ ಕೆಸರು, ಕಿತ್ತು ಹೋದ ರಸ್ತೆಗಳು, ಒಡೆದು ಹೋದ ಚರಂಡಿಗಳು, ಹೀಗೆ ಹಲವಾರು ಸಮಸ್ಯೆಗಳಿಂದ ಕೂಡಿದ್ದ ಇಂಡಸ್ಟ್ರಿಯಲ್ ಏರಿಯಾ ಈ ವಸಾಹತುವಿನಲ್ಲಿ ಕಳೆದ 5 ದಶಕಗಳಿಂದ ತಲೆದೋರಿದ್ದವು. ಮೂಲ ಸೌಲಭ್ಯ ಒದಗಿಸುವ ಮೂಲಕ ಈ ಕೈಗಾರಿಕಾ ವಸಾಹತುವನ್ನು ಅಭಿವೃದ್ಧಿಪಡಿಸಬೇಕೆಂಬ ಕೈಗಾರಿಕೋದ್ಯಮಿಗಳ ಬೇಡಿಕೆಗೆ ಸರ್ಕಾರದಿಂದ ಸೂಕ್ತ ಸ್ಪಂದನೆ ದೊರಕಿರಲಿಲ್ಲ. ಇದೀಗ ಸರ್ಕಾರ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಕಂಪನಿ 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಈ ತಿಂಗಳ ಅಂತ್ಯದಲ್ಲಿ ಪೂರ್ಣಗೊಳಿಸಿ ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದು ಅಲ್ಲಿನ ಜನರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯೊಳಗೆ ಏರ್ಪೋರ್ಟ್ ರೋಡ್ ಇದೆ, ರೋಡ್ ಮಾತ್ರ ಭಾಳ ಚೆನ್ನಾಗಿದೆ. ರೋಡ್ ಬಿಟ್ಟರೆ ಒಳಗಡೆ ನೋಡಿಲ್ಲ ನಾವು. ಈಗ ಸುಮಾರು ಒಂದು 10-15 ವರ್ಷದ ಸ್ಟೋರಿ ಏನಂದ್ರೆ, ಆ ರೋಡ್ನಾಗ ಹೋಗೋಕೆ ನಾವು ಭಾಳ ಜೀವ ಆಕಳಿಸ್ತಿದ್ವಿ. ಗಾಡಿ ಹಾಯಂಗಿದ್ದಿದ್ದಿಲ್ಲ, ಮನುಷ್ಯರ ಹಾಯಂಗಿದ್ದಿಲ್ಲ, ಅಂಥ ಖರಾಬ್ ರೋಡ್ ಇತ್ತು. ಇವಾಗ ಸುಮಾರು ಏರ್ಪೋರ್ಟ್ ಆದ್ದರಿಂದ ಭಾಳ ಸುಂದರವಾದ ರೋಡಾಗಿದೆ. ಆ ರೋಡ್ ಬಗ್ಗೆ ನಾವು ಹುಬ್ಬಳ್ಳಿ ಒಳಗೆ ಎಷ್ಟು ವರ್ಣನೆ ಮಾಡಿದ್ರು ಸಾಲದು. ಮತ್ತು ಈಗ ಇಂಡಸ್ಟ್ರಿಯಲ್ ಏರಿಯಾನೂ ಬೆಳೆಯಾಕತ್ತೈತಿ. ಮೊದಲಿನಂಗಿಲ್ಲ, ಮೊದಲು ಭಾಳ ಕಟ್ಟಾಗಿತ್ತು, ಇವಾಗ ಭಾಳ ಚಂದ ಬೆಳೆಯಾಕತ್ತೈತಿ. ಸುಮಾರು 1-5 ವರ್ಷ ಅಂದರೆ ಭಾಳ ಚಂದ ಬೆಳೀತೈತಿ ಅಂತೇಳಿ ನಮ್ಮ ಭಾವನೆ ಇದೆ. ಇವಾಗ ಮತ್ತು ಬಿಸ್ನೆಸ್ಗೆ ಲಾಕ್ಡೌನ್ ಆಗಿತ್ತಲ್ಲ, ಸ್ವಲ್ಪ ಇದಾಗಿತ್ತು ರೀ. ಈಗ ಮತ್ತೆ ಸುಮಾರು 1-2-3 ತಿಂಗಳಿಂದ ಮತ್ತೆಲ್ಲ ಸ್ವಲ್ಪ ಇದಾಗೈತಿ, ಡೆವಲಪ್ಮೆಂಟ್ ಆಗೈತಿ. ಮತ್ತೀಗ ಒಳ್ಳೆ ರೀತಿಯಿಂದ ಬೆಳೀತಾ ಇದೆ, ನೋಡ್ಲಿಕ್ಕೂ ಚೆನ್ನಾಗಿದೆ. ಮತ್ತು ಏರ್ಪೋರ್ಟ್ ರೋಡ್ ಭಾಳ ಚೆನ್ನಾಗಿದೆ, ಭಾಳ ಸುಂದರವಾಗಿದೆ. ಒಟ್ಟಿನಲ್ಲಿ ಹೊರರಾಜ್ಯ ಹಾಗೂ ವಿದೇಶಗಳಿಂದ ಬರುವ ಕೈಗಾರಿಕೋದ್ಯಮಿಗಳನ್ನು ಇಲ್ಲಿ ಕರೆದುಕೊಂಡು ಹೋಗಲು ಸ್ಥಳೀಯರು ಮುಜುಗರ ಪಡುವಂತಹ ಸ್ಥಿತಿ ಎದುರಾಗಿತ್ತು. ಇದೀಗ ಈ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ದೊರೆತಿದೆ. 50 ವರ್ಷಗಳ ನಂತರ ಗೋಕುಲ್ ರಸ್ತೆಯ ಕೈಗಾರಿಕಾ ವಸಾಹತುವಿಗೆ ಸ್ಮಾರ್ಟ್ ಸೌಲಭ್ಯಗಳು ದೊರಕಿವೆ.